ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ರೋಹಿತ್ ಜೋಶಿ ಮಾತಾಡ್ತಿರೋದು. ಇವತ್ತು ಏನಂದರೆ GoPro 11 ಅನ್ಬಾಕ್ಸಿಂಗ್ ಮಾಡೋದಂತ. ಬರ್ರಿ ಹೆಂಗದ ಏನದ ಅಂತ ನೋಡೋದಂತ. ಹಂಗೆ ಇದನ್ನು ಹೊರಗಡೆ ಹೋಗಿ ಕ್ಲಾರಿಟಿ ಹೆಂಗದ ಏನದ ಅಂಥೇಳಿ ನೋಡೋದಂತ. ಬರ್ರಿ. ಓಕೆ, ಹಂಗೆ ಈ ವಿಡಿಯೋ ನೋಡ್ಲಿಕ್ಕೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಂಗೆ ಇದ್ರ ರಿವ್ಯೂನು ಮಾಡೋದಂತ. ಬರ್ರಿ ಹೋಗೋಣಂತ. ಓಕೆ, ಲೆಟ್ಸ್ ಗೋ ಟು ಇದರ ಬಂದ್ಬಿಟ್ಟು 2 years ವ್ಯಾರಂಟಿ ಅಂತದ. 1 year ಇಂಡಿಯನ್ ಎಕ್ಸ್ಟೆಂಡೆಡ್ ವಾರಂಟಿ ಅಂತಂತದ. ಅಂದ್ರೆ ಒಂದು ಇಂಟರ್ನ್ಯಾಷನಲ್, ಒಂದು GoProದು, ಒಂದು ಇಂಡಿಯನ್ದು ಅಂತದ. ಮತ್ತು ಇದೇನು ಸ್ಪೆಸಿಫಿಕೇಷನ್ಸ್ ಏನೇನು ಫ್ಯೂಚರ್ ಅದ ಏನದ ಅಂತ ಅದ್ರದ್ದು ಅಷ್ಟೇ ಕೊಟ್ಟದ. ಮತ್ತು ಇದು ಸ್ಪೆಷಲ್ ಬಂಡಲ್ ಅಂತದ. ಅದ್ರಾಗ ನಾನೇನು ಇದೀರ ಎಕ್ಸ್ಟ್ರಾ ಅಂದರೆ ಒಂದು ಸ್ಟ್ರಿಪ್ ಅಂತದ, ಒಂದು ಕ್ಲಿಪ್ಪು, ಒಂದು ಬ್ಯಾಟ್ರಿ ಮತ್ತು ಒಂದು ಹ್ಯಾಂಡಲ್ ಅಂತದ. ಅಷ್ಟು ಬರ್ತದೆ ಇದ್ರಾಗ. ಮತ್ತು ಇದ್ರಾಗ ಏನು ಸ್ಪೆಷಲ್ ಅಂದ್ರೆ ಒಂದು ಬ್ಯಾಟ್ರಿ ಎಕ್ಸ್ಟ್ರಾ ಬರುತ್ತೆ ಇದ್ರ ಜೊತೆಗೆ. ಮತ್ತು MRP ಬಂದ್ಬಿಟ್ಟು 59,300 rupees ಅಂತದ. ಆದರೆ ನಮಗೆ ಅಷ್ಟು ಬಿದ್ದಿಲ್ಲ, ಸ್ವಲ್ಪ ಕಡಿಮೆನೇ ಬಿದ್ದದ. GoPro ಕೊಟ್ಟಿರೋದಲ್ಲೇ ಮತ್ತು ಎಕ್ಸ್ಟ್ರಾ ಒಂದು ಬರುತ್ತೆ ಅಷ್ಟೇ. ಬರ್ರಿ ಓಪನ್ ಮಾಡೋಂಥ. ಲೈಟ್ಸ್ ಕೊಟ್ಟು ಓಪನ್. ಮತ್ತು ಇದು ಟ್ರಾವೆಲ್ ಮಾಡ್ಲಿಕ್ಕೆ ಚಲೋ ಬ್ಯಾಗ್. ಜಿಪ್ ಎಲ್ಲ ಸ್ವಲ್ಪ ಕ್ವಾಲಿಟಿದು ಕೊಟ್ಟದ. ಬರ್ರಿ ಓಪನ್ ಮಾಡೋದಂತ ಏನದ ಅಂತ ಹೇಳಿ. ಫಸ್ಟಿಗೆ ತೆಗೆದ ತಕ್ಷಣ ಒಂದು ಇದು ಬ್ಯಾಟ್ರಿ ಇದ್ರಿ ಎಂಡ್ಯೂರಿಯೋ ಬ್ಯಾಟ್ರಿದು ಅಂತದ. ಚಾರ್ಜ್ ಎಂಡ್ಯೂರಿಯೋ ಬ್ಯಾಟ್ರಿ 100% ಬಿಫೋರ್ ಈಚ್ ಯೂಸ್. ಅಂದ್ರೆ ಚಾರ್ಜ್ ಮಾಡ್ಕೊಂಬಿಟ್ಟು ಯೂಸ್ ಮಾಡೋಂತ ಕೊಟ್ಟಣ. ಇದೇನು ಬೇಕಾಗಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಒಂದು ಮ್ಯಾನ್ಯುವಲ್ಲು. ಇದು ಏನಂದ್ರೆ GoPro ಎಲ್ಲೆಲ್ಲಿ ಮೌಂಟ್ ಮಾಡೋದು, ಹೆಲ್ಮೆಟ್ಗೆ ಮತ್ತು ಹೆಂಗೆ ಮೌಂಟ್ ಮಾಡೋದು ಅಂತದ. ಇದು ಮೇ ಬಿ ಸ್ಟಿಕ್ಕರ್ಸ್ ಇವೆಲ್ಲ 3 ಸ್ಟಿಕ್ಕರ್ ಕೊಟ್ಟಾನ. ಮೊದಲೆಲ್ಲ ಒಂದೇ ಸ್ಟಿಕ್ಕರ್ ಬರ್ತಿತ್ತು, ಇಲ್ಲಿ ಕೊಟ್ಟಾನ. ಇದು ಬೇಡ. ಇದು ಮ್ಯಾನ್ಯುವಲ್ಲು. ಇದು ಎಲ್ಲ ಭಾಷೆ ಹತ್ರವೂ ಅದ ರೀ. ಎಲ್ಲ ಲ್ಯಾಂಗ್ವೇಜ್ ಬೇಕಿದ್ರೆ ಓದ್ಕೋಬೋದು. ಇದು ಬಂದ್ಬಿಟ್ಟು ಹ್ಯಾಂಡಲ್ ಅಂತದ. ಹ್ಯಾಂಡಲ್ ಕೊಟ್ಟಾನ. ಮತ್ತು ಒಂದು ಸಿ ಟೈಪು ಮತ್ತು ಎ ಟೈಪ್ ಇದು ಕೊಟ್ಟಲ್ಲ. ಚಾರ್ಜರ್ ಏನಿಲ್ಲ. ಮತ್ತು ಎರಡು ಸ್ಕ್ರೂ ಕೊಟ್ಟಲ್ಲ. ಮತ್ತು ಇದು ಹೇರ್ ಸ್ಟ್ರಿಪ್. ಇದು ಹೇರ್ ಸ್ಟ್ರಿಪ್ ಅಲ್ಲಿ ತಲೆ ಹಾಕಿ ಸೈಕಲ್ ಹುಡುಗರ ಹಾಕ್ತಾರಲ್ಲ, ಅದು ಸ್ವಲ್ಪ ಕ್ವಾಲಿಟಿದೈತಿ. ತಲೆ ಹಾಕ್ಕೋಬೋದು. ಇಲ್ಲೊಂದು ಮೌಂಟ್ ಕೊಟ್ಟಲ್ಲ, ಇದಕ್ಕೆ ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ಮತ್ತು ಇದು ಒಂದು ಮೌಂಟಿಂದ GoPro ಮೌಂಟಿಂದ. ಮತ್ತು ಇದೊಂದು ಕ್ಲಿಪ್ ಕೊಟ್ಟಲ್ಲ. ಇದೇನು ಕ್ವಿಕ್ ಕ್ಲಿಪ್ ಇರ್ಬೇಕು. ಇದು ಹಾಕೋದು ಹಿಂಗೆ ತೆಗೆದಿರ್ಬೇಕು, ಅದೇ ಇರ್ಬೇಕಿದೆ. ಓಕೆ, ಇದು ಒಂದು ಹೆಲ್ಮೆಟ್ ಮೌಂಟ್. ಇದು ಬಂದ್ಬಿಟ್ಟು ಹೆಲ್ಮೆಟ್ ಮೌಂಟ್ ಇದೆ. ಫಿಕ್ಸ್ ಮಾಡ್ತೀವಲ್ಲ ಮುಂದಕ್ಕೆ ಹಿಂಗೆ, ಇಲ್ಲ ಎಲ್ಲಿ ಬೇಕಾದಲ್ಲಿ ಫಿಕ್ಸ್ ಮಾಡ್ಬೋದು. ಅದಕ್ಕೆ ಇದು ಕ್ಯಾಪ್ ಹಾಕಕ್ಕೆ. ಓಕೆ, ಇಲ್ಲಿ ಬಂತು ನೋಡಿರಿ ಬ್ಯಾಟ್ರಿ. ಎಂಡ್ಯೂರಿಯೋ ಬ್ಯಾಟ್ರಿ ಅಂದರೆ ಇದು ಹೆಂಗಂದ್ರೆ, ಇದು ಈಗ ಮೊದಲೆಲ್ಲ ಬರೋದೆಲ್ಲ ಬ್ಲೂ ಬರ್ತಿತ್ತು. ಈಗ ವೈಟ್ ಕಲರ್ ಬರ್ತದೆ. ವೈಟ್ ಕಲರ್ ಅಂದರೆ ಎಂಡ್ಯೂರಿಯೋ ಬ್ಯಾಟ್ರಿ. ಇದು ಎಂಡ್ಯೂರಿಯೋ ಬ್ಯಾಟ್ರಿ ಅಂತಂದ್ರೆ ಇದು ಏನು ಒಂದೊಂದು ಕೂಲ್ ಪ್ಲೇಸಿಗೆ ಹೋಗ್ತೀವಲ್ಲ, ಕ್ಲೈಮೇಟ್ ಕೂಲ್ ಇರ್ತಲ್ಲ, ಅವಾಗ ಬ್ಯಾಟ್ರಿ ಎಲ್ಲ ಜಲ್ದಿ ಡ್ರೈನ್ ಆಗ್ಬಿಡ್ತದೆ. ಇದು ಡ್ರೈನ್ ಆಗಲ್ಲ. ಎನಿ ಟೈಮ್ ಎನಿ ಕಂಡೀಷನ್ ಹಾಗೇ ಇರ್ತದೆ. ಇದು ನೀನು ವೆದರ್ ವೇರಿಯೇಷನ್ ಆದರೂ ಕೂಡ ನಾರ್ಮಲ್ ಬ್ಯಾಟ್ರಿ ಏನು ಪರ್ಫಾರ್ಮ್ ಮಾಡ್ತಲ್ಲ, ಅದ್ರ ಗತಿಗೆ ಇದು ಪರ್ಫಾರ್ಮ್ ಮಾಡ್ತದೆ. ಅದಕ್ಕೆ ಇದು ಎಂಡ್ಯೂರಿಯೋ ಬ್ಯಾಟ್ರಿ ಅಂತಾರೆ. ಥರ ಚಲೋ ಅದ. ಇದೊಂದು ಇನ್ನೊಂದು ಎಕ್ಸ್ಟ್ರಾ ಬ್ಯಾಟ್ರಿ. ಇದು ಎಕ್ಸ್ಟ್ರಾ ಬ್ಯಾಟ್ರಿ ಅಂತದ. ಓಕೆ, ಎಕ್ಸ್ಟ್ರಾ ಬ್ಯಾಟ್ರಿ ಇದೇನಿಲ್ಲ. ಇದು GoPro. ಮತ್ತೇನಿಲ್ಲ. ಇದೊಂದು GoPro ಅದ. ಏನೇನೋ ಮಾಡವು ಅಂತ. ಬರೀ ಏನು ನಾರ್ಮಲ್ ಫೋನ್ ಇದ್ದಂಗೆ ಸಾಕ್ರೆ.
GoPro ಅದ. ಮತ್ತು ಇದು ಬಂದ್ಬಿಟ್ಟು ಟನ್ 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 ಟನ್. ಮಸ್ತ್ ಅದ ನೋಡ್ಲಿಕ್ಕೇನು ಅಂದ್ರೆ ಇದು 11 ಬ್ಲಾಕ್ ಅಂತದ. ಇದು ಪವರ್ ಬಟನ್ನು. ಈ ಬಟನ್ ಬಂದ್ಬಿಟ್ಟು ಡೈರೆಕ್ಟ್ ರೆಕಾರ್ಡ್ ಹೋಗಿದೆ, ಡೈರೆಕ್ಟ್ ರೆಕಾರ್ಡ್ ಆಗೋದು ಏನದಲ್ಲ. ಇದು ಪೂರಾ GoPro 11 ಅಂತದ, ಚೆನ್ನಾಗದ. ಬರ್ರಿ ಇದು ಬ್ಯಾಟ್ರಿ ಹೆಂಗೆ ಹಾಕೋದಂತ ನೋಡೋಣ ಅಂತ. ಹಿಂಗೆ ಇದನ್ನು ಇಲ್ಲಿ ಕೆಳಗೆ ಪ್ರೆಸ್ ಮಾಡಿ ರೆಡ್ ಕಲರ್ ಬರ್ತದ, ಹಿಂಗೆ ಪ್ರೆಸ್ ಮಾಡಿ ಮೇಲೆ ಹಿಂಗೆ ಎತ್ತೋದು. ಓಕೆ ಬಂದು ನೋಡ್ರಿ. ಇದು ಬಂದ್ಬಿಟ್ಟು ಇದ್ರೊಳಗೆ ಇಂಟೀರಿಯರ್ ಬ್ಯಾಟ್ರಿ ಹಾಕೋದು. ಹಿಂಗೆ ಬ್ಯಾಟ್ರಿ ಹಾಕ್ಬಿಟ್ಟು ಬ್ಯಾಟ್ರಿ ಹಾಕಿ ಇಲ್ಲಿ ಮೆಮೊರಿ ಕಾರ್ಡ್ ಹಾಕೋದು. ಇದೊಂದು ಸಿ ಟೈಪು ಚಾರ್ಜರ್ ಅಂತ ಕನೆಕ್ಷನ್ ಮಾಡ್ಕೋಬೋದು. ಇದು ಹಿಂಗೆ ಲಾಕ್ ಮಾಡ್ಕೊಂಬಿಟ್ಟು ಪವರ್ ಬಟನ್ ಒತ್ಬೋದು. ಮತ್ತು ಇದಲ್ರಿ ಕ್ಯಾಮ್ರಾ, ಇದು ಟಿಲ್ಟ್ ಮಾಡಿ ಹಿಂಗೆ ಜೋರಾಗಿ ಟಿಲ್ಟ್ ಮಾಡಿ ತೆಗೆದ್ರೆ ಇದು ಫುಲ್ ಹೊರಗೆ ಬರ್ತದೆ. ಇದು ಮೊದಲಿನ GoProಗೆಲ್ಲ 9, 8ಗೆ ಅವಕ್ಕೆಲ್ಲ ಇದು ಹಿಂಗೆ ಟಿಲ್ಟ್ ಮಾಡಿ ತೆಗಿಯೋದಕ್ಕೆ ಬರ್ತಿದ್ದಿಲ್ಲ. ಇದು ಟಿಲ್ಟ್ ಮಾಡಿ ತೆಗಿ ಕ್ಯಾಮ್ರಾ ಲೆನ್ಸು ಚೇಂಜ್ ಬೇಕಿದ್ರೆ ಚೇಂಜ್ ಮಾಡ್ಕೋಬೋದು. ಆನ್ ಮಾಡೋಣ ಬರ್ರಿ ಹೆಂಗದಂತ. ಆನ್ ಆಯ್ತು. ಇದ್ರೊಳಗೆ ಏನು ಸ್ಮೂತ್ ಅದ ಅಂದ್ರೆ ಸ್ಕ್ರೀನು ಹಿಂಗಂದ್ರೆ ಹಂಗೆ ಮೊಬೈಲಾಗೂ ಇಲ್ಲ, ಹಂಗೆ ಸ್ಕ್ರೀನ್ ಮೂವ್ ಆಗುತ್ತೆ. ಇಂಗ್ಲೀಷು ಓಕೆ ಹಾಕ್ರಿ. ಲೊಕೇಶನ್ ಆನ್ ಅಂದರೆ ಇದು ಆ್ಯಪ್ ಡೌನ್ ಮಾಡ್ಕೋಬೇಕ್ರಿ. ಆ್ಯಪ್ ಡೌನ್ ಮಾಡ್ಕೊಂಬರೋಣ ಅಂತ ಬರ್ರಿ. ಕಡೆಗೆ ಎಲ್ಲ ಅಪ್ಡೇಟ್ ಮಾಡಿ ಆನ್ ಮಾಡಿದೆ, ಹಿಂಗೆ ಬಂತು ನೋಡ್ರಿ. ವಿಡಿಯೋ ಮೋಡ್ ಬಂತು. ಓಕೆ ಇದ್ರಾಗ ಇನ್ನೂ ಭಾಳ ಫ್ಯೂಚರ್ಸ್ ಅವ ರೀ, ಸಣ್ಣ ಪುಟ್ಟ ಇಲ್ಲ. ಹೊರಗೆ ಹೋಗಿ ನೋಡೋಂತ ಬರ್ರಿ ಹೆಂಗದೆ ಅಂತ ನೋಡೋಂತ. ಓಕೆ ಲೆಟ್ಸ್ ಗೋ ಟು ಔಟ್ಸೈಡ್. ಬೈ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ GoPro ವ್ಯೂ. ಇದು ಬಂದ್ಬಿಟ್ಟು ಈಗ 4K ರೆಕಾರ್ಡು, 30 ಫ್ರೇಮ್ ಪರ್ ಸೆಕೆಂಡ್. ಇದು FPS ಅಂತಾರೆ. ಇದ್ರೊಳಗೆ ಸೂಪರ್ ಮೋಡು ಅದ ಮತ್ತು ಹೈಪರ್ ಮೋಡೂ ಅದ. ಇದು ಮಾಮೂಲು ಸೂಪರ್ ಮೋಡ್. ಇದು ಹೈಪರ್ ಮೋಡ್ ನೆಕ್ಸ್ಟ್ ತೋರಿಸೋಣಂತೆ. ನಾನು ಇದು GoPro ತೊಗೊಳಿಕ್ಕೆ ಭಾಳ ಟ್ರೈ ಮಾಡಿದ್ದೆ, ಭಾಳ ವರ್ಷದಿಂದ. ಆದರೂ ನಮ್ಮ ಬ್ರದರ್, ನಮ್ಮ ಅಣ್ಣ ಕೊನೆಗೂ ಹೆಲ್ಪ್ ಮಾಡ್ದೆ ನಂಗೆ. ಓಕೆ ಹಾಗಾಗಿ ನಾನು ಇನ್ನು ನೆಕ್ಸ್ಟು ರೈಡಿಂಗ್ ಗೇರ್ ಅಂತ ತೊಗೋಬೇಕು. ಓಕೆ ಇದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟೀನಿ, ಯಾಕಂದ್ರೆ ಇನ್ನೂ ಮೈಕ್ ತೊಗೊಂಡಿಲ್ಲ. ಮೈಕ್ ತೊಗೊಂಡ್ಮೇಲೆ ಆ ಮೈಕಿಂದ ಮಾತಾಡ್ತೀನಿ ಅಂತ. ಅದಕ್ಕೆ ಇದು ವಿಂಡ್ ಸೌಂಡ್ ಭಾಳ ಇದ್ದರಿಂದ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಅಷ್ಟೇ. ಇದು ಬಂದ್ಬಿಟ್ಟು ನೈಸ್ ರೋಡ್. ಇದು ಎಲೆಕ್ಟ್ರಾನ್ ಸಿಟಿಯಿಂದ ತುಮಕೂರು ರೋಡಿಗೆ ಕನೆಕ್ಟ್ ಆಗುತ್ತೆ. ಮೇ ಬಿ ಒಂದು 35-36 ಕಿಲೋಮೀಟರ್ಸ್ ಇರ್ಬೋದು. ಇದು ಈ ನೈಸ್ ರೋಡಲ್ಲಿ ಮೇ ಬಿ ಒಂದು 5-6 ಸ್ಟಾಪ್ ಬರ್ಬೋದು. ಒಂದು ಬನ್ನೇರುಘಟ್ಟ, ಮೈಸೂರು ರೋಡು, ಕನಕಪುರ, ಮಾಗಡಿ, ನೆಕ್ಸ್ಟ್ ತುಮಕೂರು ರೋಡು ಅಂದರೆ ನೆಲಮಂಗಲ. ಈ ನೈಸ್ ರೋಡಿಂದ ಭಾಳ ಜನಕ್ಕೆ ಉಪಯೋಗ ಆಗಿದೆ. ಮೇ ಬಿ ಲಾರಿಗಳಿಗೆ ಭಾಳ ಯೂಸ್ಫುಲ್ ಆಗಿದೆ. ಇದು ಬಂದ್ಬಿಟ್ಟು ಹೈಪರ್ ವ್ಯೂ. ಇದು ವೈಡ್ ಆ್ಯಂಗಲನ್ನೇ ಸೂಪರ್ ಹೈಪರ್. ಇದು ಸೂಪರ್ ಬೇರೆ, ಹೈಪರ್ ಬೇರೆ. ಹೈಪರ್ ವ್ಯೂ ಇದು ಸ್ವಲ್ಪ ವೈಡ್ ಜಾಸ್ತಿ ಇರ್ತದೆ. ಇದ್ರ ಬಂದ್ಬಿಟ್ಟು 5K ರೆಕಾರ್ಡೂ ಅದ. ನಾ ಬರೀ 4K ಇಟ್ಟೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಆಗಿರಿ, ಹಂಗೆ ಬೆಲ್ ಐಕನ್ನು ಪ್ರೆಸ್ ಮಾಡಿರಿ.